ಪಿತನು ಸ್ವತನಂತ ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರಭೇಸನಲ್ಲಿ ಆತ್ಮೀಯ ಸಹೋದರ ಸಹೋದರರೇ, ಜಗದ್ರಕ್ಷಕರಾದ ಪ್ರಭೇಸನ ಅತಿ ಮಧುರವಾದ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುವನಾಗಿದ್ದೇನೆ. ಇಂದಿನ ದೈವವಾಕ್ಯದ ವಿಧಿಯು ನಾವು ನಮ್ಮ ದೈನಂದಿನ ಜೀವನದಲ್ಲಿರುವ ನಮ್ಮ ನ್ಯೂನತೆಗಳನ್ನು ದೇವರಿಗೆ ಸಮರ್ಪಿಸಿ ಅವರಿಂದ ಬಲಪಡಲು ನಮ್ಮನ್ನು ಕರೆ ನೀಡುತ್ತದೆ. ಮೊದಲನೇ ವಾಚನದಲ್ಲಿ ಸಂತ ಪೌಲರು ತಿಮೋಥೆಯ ಬರೆದ ಪತ್ರದಲ್ಲಿ ತಮ್ಮ ಹಿಂದಿನ ಜೀವನದ ಬಗ್ಗೆ ಅವಲೋಕಿಸುತ್ತಾ ತಾನೊಬ್ಬ ದೇವರನ್ನು ದೂಷಿಸುವ ವ್ಯಕ್ತಿ ಮತ್ತು ದೇವ ಜನರನ್ನು ಹಿಂಸೆಪಡಿಸುವ ವ್ಯಕ್ತಿ, ಮಹಾಕೋಪಿಷ್ಟ ತಾನಾಗಿದ್ದರೂ ಪ್ರಭು ತನ್ನನ್ನು ತಮ್ಮ ಕರುಣೆಯಿಂದ ತನ್ನನ್ನು ಮಾರ್ಪಡಿಸಿದರು ಮತ್ತು ತನ್ನ ಶುಭ ಸಂದೇಶವನ್ನು ಸಾರುವ ಸುವಾರ್ತೆಯನ್ನು ನನಗೆ ನೇಮಿಸಿದರು ಎಂದು ಸಂತ ಪೌಲರು ತಮ್ಮ ಹಿಂದಿನ ಜೀವನವನ್ನು ಅವರು ತಮ್ಮ ಜೀವನದ ಸಾಕ್ಷ್ಯವನ್ನು ತಿಮೋಥೆಯರಿಗೆ ಹೇಳುತ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ನಾವು ಇತರರ ನ್ಯೂನತೆಗಳನ್ನು ಪಾಪಗಳನ್ನು ಎತ್ತಿ ತೋರಿಸುವ ಮೊದಲು ನಮ್ಮ ಬದುಕಿನಲ್ಲಿರುವ ನ್ಯೂನತೆಗಳ ಬಗ್ಗೆ ಗಮನ ಹರಿಸಿ ಅವುಗಳನ್ನು ಪ್ರಭು ಯೇಸುವಿನ ಕೃಪೆಯಿಂದ ಅವರ ಶಕ್ತಿಯಿಂದ ನಾವು ನಮ್ಮ ಬದುಕಿನಿಂದ ದೂರಪಡಿಸಲು ಪ್ರಭು ನಮಗೆ ಕರೆ ನೀಡುತ್ತಾರೆ. ಆದ್ದರಿಂದ ನಾವು ನಮ್ಮ ದೈನಂದಿನ ಜೀವಿತದಲ್ಲಿ ಪ್ರಭುವಿನವರಾಗಿ ಬಾಳುವ ಕೃಪೆಗಾಗಿ ಪ್ರಭು ಯೇಸುವಿನಲ್ಲಿ ಪ್ರಾರ್ಥಿಸೋಣ. ಪ್ರಾರ್ಥಿಸೋಣ. ಪ್ರಭುವೆ, ನಮ್ಮನ್ನು ಈ ಲೋಕದ ಕಾರ್ಗತ್ತಲಿಂದಲೂ ಪಾಪದ ಬಂಧನದಿಂದಲೂ ಸಾವಿನ ದೋಷದಿಂದಲೂ ನೀಗಿಸಿ ನಿಮ್ಮ ಪವಿತ್ರಾತ್ಮನ ಕೃಪೆಯಿಂದ ನಿಮ್ಮ ಜೀವವನ್ನು ಪಡೆದ ವ್ಯಕ್ತಿಗಳನ್ನು ಆಗಿ ನಮ್ಮನ್ನು ಮಾರ್ಪಡಿಸಿದಕ್ಕಾಗಿ ವಂದನೆಯನ್ನು ಸಲ್ಲಿಸುತ್ತೇವೆ. ಇದೋ ಪ್ರಭುವೆ, ನಮ್ಮ ಬದುಕಿನಲ್ಲಿರುವ ಪಾಪ ದೋಷ ನ್ಯೂನತೆಗಳ ಅರಿವನ್ನು ಪಡೆದು ನಿಮ್ಮ ಪವಿತ್ರಾತ್ಮನ ಕೃಪೆಯಿಂದ ನಾವು ಅವುಗಳನ್ನು ಮುಕ್ತರಾಗಿ ಸದಾ ನಿಮಗೆ ಮೆಚ್ಚಿಯಾಗುವಂಥ ಬದುಕನ್ನು ಬದುಕಲು ನಮ್ಮನ್ನು ಬಲಪಡಿಸುವಂತೆ ಎಂಬಿಸಿರುವಾದ ಹೆಸರಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಮೆನ್. ಸರ್ವಶಕ್ತ ದೇವರಾದ ಪಿತಾ ಸ್ವತಂತ್ರ ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.